ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ರಾಯಚೂರಿನಲ್ಲಿದ್ದೆ. ರಾಯಚೂರಿಂದ ಹಂಪೆಗೆ ಹೋಗ್ತಿದ್ದೇನೆ. ಇವತ್ತು ಹೆಚ್ಚಾಗಿ ರೈಡಿಂಗ್ ವಿಡಿಯೋನೇ ಇರುತ್ತದೆ. ಕೊನೆಯ ಭಾಗದಲ್ಲಿ ಮಾತ್ರ ಹಂಪೆ ವಿಶೇಷತೆ ಇರುತ್ತದೆ. ಅದಕ್ಕೋಸ್ಕರ ನಿಮಗೆ ಇಂಟ್ರೆಸ್ಟ್ ಇಲ್ಲದ್ರೆ ಸ್ಕಿಪ್ ಮಾಡಿ ನೋಡ್ಬೋದು. ಇಲ್ಲಿಂದ ಹಂಪೆಗೆ ಒಂದು 170 ಕಿಲೋಮೀಟರ್ ಇದೆ. ಅದಕ್ಕೋಸ್ಕರ ನಾವು ಮೊದಲು ಪೆಟ್ರೋಲ್ ಹಾಕಬೇಕು. ಪೆಟ್ರೋಲ್ ಬಂಕ್ ಹುಡುಕುವ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡೂ ಸೈಡ್ ಫುಲ್ ಗೆದ್ದೆ ಬೆಳೆದು ನಿಂತಿದೆ. ಕೆಲವು ಕಡೆ ಕೊಯ್ಲಾಗ್ತಾ ಇದೆ. ಎಷ್ಟು ಸೂಪರ್ ಆಗಿದೆ ನೋಡಿ.
ಜೋರು ನಿದ್ರೆ ಬರ್ತಾ ಇದೆ, ಒಂದು ಟೀ ಕುಡಿಯುವ. ಇವರು ನಮ್ಮ ಟೀ ಕೊಟ್ಟವರು, ನಿದ್ದೆ ಬಂದಾಗ. ಇದು ಇವರು ಶಾಳು. ಯೂಟ್ಯೂಬ್ ಇದೆಯಲ್ಲ, ಒಂದು 5 ದಿನ ಬಿಟ್ಟು ನೋಡಿ, ನಿಮ್ಮ ಚಹಾ ಕುಡ್ದೆಲ್ಲ ಬರ್ತದೆ. ಹಾಂ, ಯೂಟ್ಯೂಬ್ ಕುಂದಾಪುರ. Summer days burn me out, love just brings me down. Cold inside like winter leaves that slowly leave the ground. Hey, you come back, I wanna give you a chance. Love me like you used to, so we can learn again. The skin is getting brown, baby, drink your night away. Maybe we will not regret it, you will not regret me. Laying down under the sun, burning love cause we are young. No one tells us what's done wrong, cause it's just me and you. It's just me and you. Yeah, it's just me and you. Hold you on the ground, make your eyes roll out. Kiss me all around, baby, do you like the sound of my wasted love? Wasted love, of my wasted love. Hold you on the ground, make your eyes roll out. Kiss me all around, baby, do you like the sound of my wasted love? Wasted love, just my wasted love. ಎಷ್ಟು ಕ್ಲೀನ್ ಇದೆ ನೋಡಿ. ಸ್ಟೋರೇಜ್ ಫ್ರೀ ಇಲ್ಲ, ಇನ್ನು ಚಾರ್ಜ್ ಖಾಲಿ ಖಾಲಿ ಆಗ್ತದೆ. ಗಾಡಿಯನ್ನು ತಗೊಂಡು ಬರ್ತೀನಿ. ರೊಟ್ಟಿ ನಾನೇ ತಗೊಂಡು ಈಗ ಸಂಜೆ ಆಗಿದೆ, ಹಂಪೆ ಹತ್ರ ಇದ್ದೇವೆ. ಇನ್ನು ಹಂಪೆ ವಿಶೇಷತೆ ನೋಡುವ. పన్నెండు ఫీట్ల 12 అనే ఉంటుంది సార్. 12 ఫీట్.
ಈಗ ಸಂಜೆ ಆಗಿದೆ. ನಾನು ಈ ವಿಡಿಯೋನ ಇಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟವಾಗಿದ್ದರೆ ಡಿಸ್ಲೈಕ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದವರು ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನಲ್.